దీవైన దీవైన హృదయంత నన్ను కాగలే గొత్తాయ్తు తాయ్తు ಆದ್ರು ಸ್ಟೇಜ್ ಮೇಲೆ ಬೇರೆ ಹುಡುಗಿ ಹೆಸರು ಅನೌನ್ಸ್ ಮಾಡಿದೆ ಯಾಕೆ ಗೊತ್ತಾ? ನನ್ನ ಹುಡುಗಿ ಪಬ್ಲಿಕ್ ಫೇಸ್ ಆಗಬಾರ್ದು ಅಂತ ನಿಮ್ಮ ಹೆಸರು ಅನೌನ್ಸ್ ಮಾಡಲಿಲ್ಲ. ಯಜಮಾನ್ರಿಗೆ ನಾನೇ ಅವ್ರ ಕಣ್ಣಿನ ಹುಡುಗಿ ಅನ್ನೋ ಸತ್ಯ ಗೊತ್ತಾಗುತ್ತೆ. ನನ್ ನೋಡ್ ಒಪ್ಕೊಳ್ತಾರ? ಏನ್ ಮಾಡ್ಲಿ, ಇಲ್ಲಿಂದ ಓಡೋಗ್ಬಿಡ್ಲ? ಯಾಕ್ರಿ ಬಡಪಾಯನ ಇಷ್ಟೊಂದು ಸತಾಯಿಸ್ತಾ ಇದ್ದೀರಾ? ಯಾಕ್ರಿ ನಿಮಗೆ ಇಷ್ಟೊಂದು ಕೋಪ ನನ್ನ ಮೇಲೆ? ನೀವೇ ನನ್ನ ಕಣ್ಣಿನ ಹುಡುಗಿ ಅಂತ ಹೇಳೋದಕ್ಕೆ ಯಾಕೆ ಇಷ್ಟೊಂದು ದಿನ ಆಟ ಆಡಿಸ್ತಾ ಬಂದ್ರಿ? ಏನ್ ಕಾರಣ? ಇವತ್ತು ನನ್ನ ಕಣ್ಣಿನ ಹುಡುಗಿನ ಪ್ರಪಂಚಕ್ಕೆ ಪರಿಚಯಿಸಿದೀವಿ ಅಂತ ನಿಮ್ಗೆ ಗೊತ್ತಾದ ತಕ್ಷಣ ನೀವು ಬಂದಿದ್ದೀರಾ ಅಂದ್ರೆ ನಿಮ್ಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಗೊತ್ತಾಗ್ತಾ ಇದೆ. ಹುಚ್ಚಂತರ ಪ್ರೀತಿ ಮಾಡಿದೆ, ಆದ್ರೆ ಇವತ್ತು ನನ್ನ ಕನಸಿನ ಹುಡುಗಿನೇ ನನ್ನ ಕಣ್ಣ ಮುಂದೆ ಬಂದು ನಿಂತಿದ್ದಾಳೆ. ಎಷ್ಟು ಅದೃಷ್ಟವಂತ ಅಲ್ವಾ ನಾನು? ಇವತ್ತು ನಿಮ್ಮ ಮುಂದೆ ನಿಮ್ಮನ್ನು ನೋಡ್ತಾ ಹೋಗ್ತಾ ಮತ್ತೆ ನಾನು ಪ್ರಪೋಸ್ ಮಾಡ್ತೀನಿ. ಕೊನೆಗೂ ನೀವಾಗ ನೀವೇ ಬಂದು ನನ್ನ ಪ್ರೀತಿ ಮಾಡ್ತಾ ಇದ್ದೀರಾ ಅಂತ ಮತ್ತೆ ಪ್ರೂವ್ ಮಾಡಿದ್ರಿ. ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ನಿಮ್ಮ ಕಣ್ಗಳೇ ಇಷ್ಟು ಅಂದವಾಗಿರ್ಬೇಕಾದ್ರೆ ಇನ್ನು ನಿಮ್ಮ ಮುಖ ಎಷ್ಟು ಸುಂದರವಾಗಿರ್ಬೇಕಲ್ವ? ನನ್ನ ಕಣ್ಣಿನ ಹುಡುಗಿ ನೀನ? ಹೌದು ಸರ್, ನಿಮ್ಮ ಕಣ್ಣಿನ ಹುಡುಗಿ ಪಾರ್ವತಿ ಅವರೇ.
ಹುಡುಗಿ ಪಾರ್ವತಿನ? ಹೌದು ಸರ್, ಹೌದು ಸರ್. ಈ ಸತ್ಯ ನಿಮ್ಮ ಹತ್ರ ಹೇಳಕ್ಕೆ ತುಂಬಾ ಸರಿ ಪ್ರಯತ್ನ ಪಟ್ಟೆ, ಆದ್ರೆ ಆಗ ನಾನು ನಿಮ್ಮ ಹತ್ರ ನಂಬಿಕೆ ಕಳ್ಕೊಂಡಿದ್ದೆ. ಅದಾದ್ಮೇಲೆ ಅನುಷ್ಕಾ ಅವರು ನನ್ನ ಕಿಡ್ನಾಪ್ ಮಾಡಿ ತಾನೇ ಕಣ್ಣಿನ ಹುಡುಗಿ ಅಂತ ಸುಳ್ಳು ಹೇಳಿಸಿದ್ರು. ಆದ್ರೆ ಸತ್ಯ ಒಂದಲ್ಲ ಒಂದಲ್ಲ ಹೊರಗಡೆ ಬರಲೇಬೇಕಾಗಿದೆ. ಅದಕ್ಕೆ ಈ ದಿನನೇ ಸಾಕ್ಷಿ. ಆಗ್ಲೇ ನಿಮ್ಮ ಹತ್ರ ಹೇಳ್ಬೇಕಾದ್ರು ಪಾರ್ವತಿ ಅವರು ನಿಮ್ ಹಿಂದೆ ಪಾಸ್ ಆದ್ರು. ಅದಕ್ಕೆ ನಿಮ್ ಕಣ್ಣಿನ ಕಣ್ಣಿ ಸಿಕ್ಕೇ ಸಿಗ್ತಾರೆ ಅಂತ ಹೇಳಿದ್ದೆ. ಹೇಳಿ ಇಷ್ಟು ದಿನ ಯಾರಿಗೋಸ್ಕರ ಹಗಲು ರಾತ್ರಿ ಅಂದ್ರೆ ಕನ್ವರ್ಸ್ತಾ ಇದ್ರು ಆ ಕಣ್ಣಿನ ಹುಡುಗಿ, ಆ ಕನಸಿನ ಹುಡುಗಿ ಇದೇ ಪಾರ್ವತಿ. ಈ ದಿನ ನಿಮ್ದು ಸರ್. ಎಂಜಾಯ್ ವಿತ್ ಯೋರ್ ಡ್ರೀಮ್ ಗರ್ಲ್. Thanks a lot. Pleasure is mine, sir. ಗುಡ್, ವೆರಿ ಗುಡ್. ಅಖಿಲಾಂಡೇಶ್ವರಿ, ನಿನ್ನ ಕುಟುಂಬದ ಒಗ್ಗಟ್ಟೆ ನಿನ್ ದೊಡ್ಡ ಸ್ಟ್ರೆಂತ್ ಅಲ್ವಾ? ಆ ಒಗ್ಗಟ್ಟಿನ ಬಲನ ಹೇಗ್ ಬಗ್ಗು ಬಡಿತೀನಿ ಅಂತ ನೋಡ್ತಾ ಇರೋ. ನಿನ್ನ ಮಗನಿಗೆ ಬೇಕಾಗಿರೋದನ್ನ ಅವನಿಗೆ ಹತ್ರ ಮಾಡಿ, ನಿನಗ್ ಹತ್ರ ಇರೋ ನಿನ್ನ ಮಗನ್ನ ದೂರ ಮಾಡೋದೆ ನನ್ನ ಮೊದಲನೇ ಹೆಜ್ಜೆ ಕಣೆ. ಪಾರ್ವತಿ, ನೀನು ನನ್ನ ಕಣ್ಣಿನ ಹುಡುಗಿ ಅನ್ನೋ ಸತ್ಯ ನಿನಗೂ ಗೊತ್ತಿತ್ತು, ಆದ್ರೂ ಯಾಕೆ ಮುಚ್ಚಿಟ್ಟೆ ಪಾರ್ವತಿ? ಯಜಮಾನ್ರ ಸಾಕು ಪಾರ್ವತಿ, ಇನ್ನೇನು ಮಾತಾಡ್ಬೇಡ. ಇಷ್ಟು ಜನನ್ನ ಕಾಯಿಸಿತ್ತು, ಸತಾಯಿಸಿತ್ತು, ಎಲ್ಲ ಸಾಕು. ಈ ಕ್ಷಣ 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 ಈ ದಿನ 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 ಎಲ್ಲ ನನ್ನ ಈ ಸಂದರ್ಭನ ನಾನು ಅನುಭವಿಸ್ಬೇಕು. ನನ್ನ ಪಾಡಿಗೆ ಮಾಡಿ ಬಿಟ್ಬಿಡು, ಬಿಟ್ಬಿಡು. ಈ ಸುಂದರವಾದ ಕಣ್ಣುಗಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ತೃಪ್ತಿಯಾಗೋವರೆಗೂ ನೋಡ್ಬೇಕು. ಯಜಮಾನ್ರೆ, ನೀವ್ ರೆಪ್ಪೆನೂ ಬಡಿದೆ ನನ್ನ ನೋಡ್ತಾ ಇದ್ರೆ ನನ್ನಿಂದ ನಿಮ್ಮನ್ನ ಆ ರೀತಿ ನೋಡೋದಕ್ಕಾಗಲ್ಲ. ಪಾರ್ವತಿ, ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ಇಡೀ ಪ್ರಪಂಚನೇ ಗೆದ್ದಷ್ಟು ಖುಷಿ ಆಗ್ತಾ ಇದೆ ಪಾರ್ವತಿ. ಒಂದ್ ಕಡೆ ನೀನೇ ನನ್ನ ಕಣ್ಣಿನ ಹುಡುಗಿ ಅಂತ ನನ್ಗೆ ಆಶ್ಚರ್ಯ, ಆದ್ರೆ ಇನ್ನೊಂದ್ ಕಡೆ ನನ್ನ ಬೆಸ್ಟ್ ಫ್ರೆಂಡೇ ನನ್ನ ಲವರ್ ಅಂತ ನನಗೆ ಖುಷಿ ಆಗ್ತಾ ಇದೆ ಪಾರ್ವತಿ. ಎಷ್ಟು ಜನರಿಗೆ ಸಿಗುತ್ತೆ ಹೇಳು?
ಆದ್ರೆ ನೀನೆ ನನ್ನ ಕಣ್ಣಿನ ಹುಡುಗಿ ಅನ್ನೋ ಸತ್ಯ ಯಾಕೆ ಮುಚ್ಚಿಡಿದೆ ಪಾರ್ವತಿ? ಎಷ್ಟೇ ಆದ್ರೂ ನಾನು ನಿಮ್ಮ ಮನೆ ಕೆಲಸದವಳು, ಇರೋ ಸತ್ಯ ಹೇಳಿದ್ರೆ ನೀವು ನನ್ನನ್ನು ಒಪ್ಕೊಳ್ತಿರೋ ಇಲ್ವೋ ಅನ್ನೋ ಭಯ ಅಳುಕು ನನ್ನ ಬಾಯಿನ ಕಟ್ಟಾಕ್ತು. ದಿನ ಬೆಳಿಗ್ಗೆ ಕಾಫಿ ಕೊಡೋ ಈ ಹುಡುಗಿ ನಿಮ್ಮ ಕಣ್ಣಿನ ಹುಡುಗಿ ಅಂದರೆ ನೀವು ನಂಬ್ತಿರೋ ಇಲ್ವೋ ಅಂತ ಅನ್ನಿಸ್ತು. ಅದಕ್ಕೆ ಸತ್ಯನ ನನ್ನಲ್ಲೇ ಮುಚ್ಚಿಟ್ಕೊಂಡೆ. ಕ್ಷಮಿಸಿ ಯಜಮಾನ್ರೆ. ನೀನ್ ಯಾಕೆ ನನ್ನ ಹತ್ರ ಕ್ಷಮೆ ಕೇಳಬೇಕು ಪಾರ್ವತಿ? ಇನ್ಮೇಲೆ ನೀನ್ ನನಗೆ ಆರ್ಡರ್ ಮಾಡಬೇಕು. ನೀನೇ ನನ್ನ ಸರ್ವಸ್ವ. ನಮ್ ರೋಮನ್ಸ್ನ ಗೆದ್ದಿರೋದು ಪಾರ್ವತಿನ. ಹಾಗಾದ್ರೆ ಇನ್ಮೇಲೆ ನಾನು ಪಾರ್ವತಿನ ಅದಕ್ಕೆ ಅಂತ ಕರಿಬೇಕು? ನೀನ್ ಹತ್ರ ಬಂದಾಗೆಲ್ಲ ನನ್ ಮನ್ಸಲ್ಲಿ ಏನೋ ಒಂಥರ ತಳಮಳ ಆಗ್ತಾ ಇತ್ತು ಪಾರ್ವತಿ. ಅವಾಗ ನನಗೆ ಅದು ಯಾಕೆ ಅಂತ ಗೊತ್ತಾಗ್ತಾ ಇರ್ಲಿಲ್ಲ. ನಿನ್ನ ಹತ್ರನೇ ನಾನು ಲೆಟರ್ ಓದಿಸ್ದೆ, ನಿನ್ನ ಹತ್ರನೇ ನನ್ನ ಪ್ರೀತಿ ವಿಷಯನ ಡಿಸ್ಕಸ್ ಮಾಡ್ತಾ ಇದ್ದೆ. ಇಷ್ಟೆಲ್ಲ ಆದ್ರೂ ಅದು ಹೇಗೆ ಪಾರ್ವತಿ ಎಲ್ಲದನ್ನು ಸಹಿಸಿಕೊಂಡು ಮೌನವಾಗಿದ್ದೆ? ಪಾರ್ವತಿ, ನನಗೆ ಆಗ್ತಾ ಇರೋ ಖುಷಿನ ತಡ್ಕೊಳಕ್ ಆಗ್ತಾ ಇಲ್ಲ ಪಾರ್ವತಿ. ಇವತ್ ನಿನ್ ಮುಂದೆ ನನ್ನ ಪ್ರೀತಿನ ವ್ಯಕ್ತಪಡಿಸ್ತೀನಿ ಪಾರ್ವತಿ. ಈ ಪ್ರಪಂಚದಲ್ಲಿ ನೀನ್ ನನಗೆ ಎಲ್ಲಕ್ಕಿಂತ ಹೆಚ್ಚು. ನೀನಿರದೆ ನನಗೆ ಒಂದು ಕ್ಷಣ ಬದುಕೋದಕ್ಕಾಗಲ್ಲ. ನನ್ನ ಪ್ರೀತಿನ ಒಪ್ಪಿಕೊಂಡು ನನ್ನ ಮದುವೆ ಆಗ್ತೀಯ.